ಕ್ಷೇತ್ರವನ್ನ ಹಾಳು ಮಾಡಿದೆ. ಕೋವಿಡ್ ಹೊಡೆತದಿಂದ ಇನ್ನೇನು ತಪ್ಪಿಸಿಕೊಳ್ಳಬೇಕು ಎನ್ನುವಷ್ಟರಲ್ಲೇ ವರುಣರಾಯನ ರುದ್ರನರ್ತನಕ್ಕೆ ರೈತರ ಜೀವನ ಅಲ್ಲೋಲ ಕಲ್ಲೋಲವಾಗ್ತಿದೆ. ಕಳೆದ 15 ದಿನಗಳಿಂದ ಸುರಿಯುತ್ತಿರೋ ಮಳೆಗೆ ಅನೇಕ ಬೆಳೆಗಳು ನೀರು ಪಾಲಾಗಿವೆ. ಮಳೆಯಿಂದಾಗಿ ಹಾಳಾಗಿರೋ ಬೆಳೆ ನೋಡ್ತಿದ್ದ ವೃದ್ಧ ರೈತ ಮುಂದೆ ಜೀವನ ನಡೆಸೋದಾದ್ರೂ ಹೇಗೆ ಅಂತ ಚಿಂತಾಕ್ರಾಂತರಾದ ಅನ್ನದಾತ. ಪದೇ ಪದೇ ರೈತನ ಗಾಯದ ಮೇಲೆ ಬರೆ ಹಿಡಿಯುವಂತೆ ಮಾಡ್ತಿರೋ ಪ್ರಕೃತಿ. ಈ ಎಲ್ಲ ದೃಶ್ಯಗಳು ಕಂಡುಬರೋದು ಗದಗ ಜಿಲ್ಲೆ ರೋಣ ತಾಲೂಕಿನ ಮಾರಣಬಸರಿ ಹಾಗೂ ಸುತ್ತಮುತ್ತಲು ಗ್ರಾಮಗಳಲ್ಲಿ. ಇನ್ನೇನು ಕೆಲವೇ ದಿನಗಳಲ್ಲಿ ಬೆಳೆ ಕೈಗೆ ಬಂದು ಲಕ್ಷಾಂತರ ರೂಪಾಯಿ ಆದಾಯ ಬರುತ್ತೆ ಅನ್ನುವಷ್ಟರಲ್ಲಿ ಸುರಿಯುತ್ತಿರೋ ಮಳೆರಾಯ ಅವರ ಆಸೆಗೆ ತಣ್ಣೀರೆರಚಿದ್ದಾನೆ. ನೀರು ಜಮೀನುಗಳಿಗೆ ನುಗ್ಗಿ ಕಷ್ಟಪಟ್ಟು ಬೆಳೆದಿದ್ದ ಬೆಳೆಗಳು ಕೊಚ್ಚಿ ಹೋಗಿವೆ. ಕೆಲ ಹೊಲಗಳಲ್ಲಿ ನೀರಿನಲ್ಲಿಯೇ ಬೆಳೆ ನಿಂತು ಹಳದಿ ರೋಗ ಕಾಣಿಸಿಕೊಂಡಿದೆ. ಪರಿಸ್ಥಿತಿ ಹೀಗಾದ್ರೆ ಮುಂದೆ ನಮ್ಮ ಜೀವನ ನಡೆಸೋದಾದ್ರೂ ಹೇಗೆ ಅಂತ ಕಣ್ಣೀರಿಡುತ್ತಿದ್ದಾರೆ. ನಮ್ಮ ಸಹಾಯಕ್ಕೆ ಸರ್ಕಾರ ನಿಲ್ಲಬೇಕು ಅಂತ ಅಂಗಲಾಸ್ತಿದ್ದಾನೆ ನೊಂದ ರೈತ. ಮತ್ತ ನಮ್ಗೇನು ಪರಿಹಾರ ಮಾಡ್ತೀರಿ ಮಾಡ್ರಿ. 10-11 ದಿವಸ ಆತ್ರಿ ನಿತ್ಯ ಮಳೆ ನೀರು ಹರಿದು ಚಗ್ ಚಗ್ಗಂತೂ ಬಾದು ಜಿಬ್ಬ ಇದ್ದದ್ದು ಒಂದ ಅಷ್ಟ ನಿಂತವ್ರಿ. ಅಷ್ಟು ಕೊಳತು ನಿಂತ್ಕೊಂಡ್ಬಿಟ್ಟದ್ ನೋಡಿ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತೆ ಆಗಿದೆ. ಹೀಗೆ ಪದೇ ಪದೇ ಆಗೋ ಅವಾಂತರಗಳಿಗೆ ರೈತ ವರ್ಗ ತನ್ನ ಕಾಯಕ ಬಿಟ್ಟು ಸರ್ಕಾರಿ ಕಚೇರಿಗಳಿಗೆ ಅಲೆದಾಡೋ ಪರಿಸ್ಥಿತಿ ಉಂಟಾಗಿದೆ. ಸಮಯ ತಪ್ಪಿ ಬರೋ ಮಳೆರಾಯ, ಭೀಕರ ಪ್ರವಾಹ, ಕೊರೋನಾ ಸಂಕಷ್ಟ ಇವೆಲ್ಲದರ ಹೊಡೆತಕ್ಕೆ ಕೃಷಿಯಲ್ಲಿ ಖುಷಿ ಕಾಣಬೇಕಿದ್ದ ಗ್ರಾಮೀಣ ಭಾಗದ ಕುಟುಂಬಗಳು ಕಣ್ಣೀರು ಸುರಿಸುತ್ತಿವೆ. ಹೀಗಾಗಿ ಸರ್ಕಾರ ತಕ್ಷಣ ಸದ್ಯಕ್ಕೆ ಮಳೆಯಿಂದ ಹಾಳಾದ ಬೆಳೆ ಸಮೀಕ್ಷೆ ಮಾಡಿ ಕೆಲವು ರೈತರೆಲ್ಲ ಬಂದು ಕೇಳಿದಾಗ ನಾನು ನಮ್ಮ ತಹಸೀಲ್ದಾರನ ಸಂಪರ್ಕ ಮಾಡಿದೆ. ಅಲ್ಲಿ ಆದ್ರೆ ತಾಲೂಕು ಆಫೀಸ್ಲಿಂದ ಬಂದಂಥದ್ದೇನು ತಲಾಟಿ ಇಲ್ಲ. ಸರ್ಕಲ್ ಅವರು ಆಕ್ಸಿಡೆಂಟ್ ಆಗಿ ಮನೆಯಾಗ ಅದಾರ. ಇನ್ನೊಬ್ಬನ ಅಲ್ಲಿ ಯಾರನ್ನೂ ಇನ್ಚಾರ್ಜ್ ಇಟ್ಟಿಲ್ಲ. ಇಲ್ಲರಿ ಅಲ್ಲಿ ತಲಾಟಿ ಯಾರೂ ಇದ್ದಿಲ್ಲ. ಈಗ ನಿನ್ನೆ ಒಬ್ಬ ತಲಾಟಿಗೆ ನಾವು ಆರ್ಡರನ್ನು ಕೊಟ್ಟಿವಿ. ಅತಿ ಶೀಘ್ರ ಅದನ್ನು ಮಾಡಿಸ್ತೀವಿ ಅನ್ನೋ ವಿಚಾರ ಕೂಡ ಹೇಳಿದರು. ನಾವು ಇಷ್ಟೇ, ಇವತ್ತಿರ್ತಕ್ಕಂಥ ಪರಿಸ್ಥಿತಿ ನಾಳೆ ಅಲ್ಲಿ ಹೊಲದಲ್ಲಿ ಕಾಣಲಿಕ್ಕೆ ನಮ್ಗೆ ಸಾಧ್ಯ ಆಗೋದಿಲ್ಲ. ಶೀಘ್ರ ಆ ಭಾಗದಲ್ಲಿ ಎಲ್ಲ ಸರ್ವೆ ಆಗಬೇಕು. ಯಾರಿಗೆ ರೈತರು ನುಕ್ಸಾನ್ ಹೊಂದಿದ್ದಾರೆ ಅವ್ರಿಗೆಲ್ಲ ಪರಿಹಾರ ಸಿಗುವಂಥ ವ್ಯವಸ್ಥೆ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಮಾಡಬೇಕು. ಬಿಗ್ ಟಿವಿ ನ್ಯೂಸ್, ಹುಬ್ಬಳ್ಳಿ.